ವಿಜಯ ಪುರಿಯ ಪರಿಯ ವಿಜಯ ರಣಪುರಿಯ ಪರಿಯ ವಿಜಯ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ ಮಹಾಭೀಕರ ಜಯಧ್ವನಿಕರ ಸಹಸ್ರ ಕೃಪಾಣು ಭಯಂಕರ ಮಹಾ ಅಧಿಕ ಬಹುಪದಾದಿ ಪರಿವ್ರತ ಮಹಾಗತಿಕ ಬಹುಪದಾದಿ ಪರಿವತ ಮಹಾಕಾರಿ ಬಣ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ಗಣಪುರಿಯ ಪರಿಯ ವಿಜಯ ಅಹಿತ ನಿವಹಯುತ ತುರಗ ಗಜ ಸಹಿತ ಮೆರೆವ ವಿಭವ ಮುದಿತ ಅಹಿತ ನಿವಹಯುತ ತುರಗ ಗಜ ಸಹಿತ ಮೆರೆವ ವಿಭವ ಮುದಿತ ತುಗಿನ ರೋಚಿ ಕುಲ ಮಹಾಬ್ದಿ ನಿಖಿಲ ತುಗಿನ ರೋಚಿ ಕುಲ ಮಹಾಬ್ದಿ ನಿಖಿಲ ರೂಪ ಭರಿತ ಕುರು ವಿಜಯ ಪರಿಕಲಿತ ರೂಪ ಭರಿತ ಕುರು ವಿಜಯ ಪರಿಕಲಿತ ಜವದಳ್ ವೀಕ್ಷಿಸೈ ನೆರವಿ ಗಣಪುರಿಯ ಪರಿಯ ವಿಜಯ ವಿಜಯ. ಅತ್ತ ನೋಡು ಅರ್ಜುನ. ವಾಸುದೇವ, ಈ ಉಭಯ ಸೇನೆಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ಕ್ಷತ್ರಿಯ ವೀರಯೋಧರನ್ನು ನಾನೊಂದು ಸರಿ ನೋಡುವೆನು. ನಿನ್ನ ಇಚ್ಛೆ ಅರ್ಜುನ. ಹತ್ತ ನೋಡು ಅರ್ಜುನ. ಕೌರಂಗ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀತವಾದ ಸಾಗರ ಅಲೆಗಳಂತೆ ಕಾಣುತ್ತಿರುವುದು. ಹತ್ತ ನೋಡು ಅರ್ಜುನ. ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ, ದುಶ್ಯಾಸನ, ಶಕುನಿ ಅವರ ಹಿಂದೆ ಸಿಂಧೂರಾಜನ ಜಯದ್ರಥನ ಬಲಗಡೆ ಕೌರವೇಶ್ವರನು 98 ಮಂದಿ ಸಹೋದರರು. ಧನುರ್ಧಾರಿಯಾದ ದ್ರೋಣನು, ವಲ್ಕಲಧಾರಿಯಾದ ಅಶ್ವತ್ಥಾಮನು. ಹತ್ತ ನೋಡು ಅರ್ಜುನ. ಕೌರವೇಶ್ವರ ಸೇನಾಪತಿ ಭೀಷ್ಮನು, ಆತನೇ ನಿಮ್ಮ ಪೂಜ್ಯ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಪೂಜ್ಯ ಪಿತಾಮಹನಿಗೆ ಒಂದು ಸಾರಿ ವಂದಿಸು. ಅಗ್ನೇ ಮಾಧವ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ? ಬೇಕೆ ಮಿತ್ರ, ಏನಾಯಿತು? ವಿಚಲಿತನಾಗಿರುವೆಲ್ಲ. ಏನು ಹೇಳಲಿ ಕೃಷ್ಣ? ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಚಿರಸೇದಿಸೆನ, ಗುರು ಬಾಂಧವರ ಚಿರಸೇದಿಸೆನ. ಗುರು ಬಾಂಧವರ ಚಿರಸೇದಿಸೆನ. ಅಲ್ಪ ಭಾಗ್ಯವ ಬಯಸಿ ಬದಕಿನಾನಾದೆ, ಅಲ್ಪ ಭಾಗ್ಯವ ಬಯಸಿ ಬದಕಿನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಸೋಲುತ್ತಿದೆ ಕೈ ಕಾಲು, ಜರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜರುತ್ತಿದೆ ಗಾಂಡೀವ.
ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಮತೀನ ನಾನಾದೆ ಪಥವ ತೋರಿಸುದೇವ ಮತೀನ ನಾನಾದೆ ಪಥವ ತೋರಿಸುದೇವ ಸಮರಧಿಸನೆ ಸಾಗನ ಕೃಷ್ಣ ಸಮರಧಿಸನೆ ಸಾಗನ ಕೃಷ್ಣ ಸಮರಧಿಸನೆ ಸಾಗನ ಸನೆ ಸಾಡನ ಸನೆ ಸಾಡನ ಸನೆ ಸಾಡನ. ಏನು ಹೇಳಲಿ ಕೃಷ್ಣ, ಹಂಗ ಪ್ರತ್ಯಂಗಳಲ್ಲಿ ದಾರುಣ ಜಾಲೆ, ಬೇಸಿಗೆ ಬಿಸಿಲಿಂದ ಬೆಂದಾವರೆಯಂತೆ ಮುಖವೂ ಬಾಡಿರುವುದು, ನಾಲಿಗೆಯೂ ಒಣಗುತ್ತಿರುವುದು, ಗಾಂಡಿಯೂ ಕೈಯಿಂದ ಕಳಚಿತು, ಕಾಲುಗಳು ನಿಲ್ಲಲು ತ್ರಾಣವಿಲ್ಲ. ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು. ಗುರು ಹಿಂಸೆಗೆ ಕೈ ಹಾಕಲಾರನ ಮಿತ್ರ, ರಥವನ್ನು ಹಿಂದಿರುಗಿಸು. ನನಗೆ ಯುದ್ಧವೇ ಬೇಡ. ಈ ವಿಷಮಾವಸಾರದಲ್ಲಿ ಇಂಥ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಮೂಡಿತು? ಕ್ಷತ್ರಿಯ ವೀರನಾಗಿ ಜನಿಸಿದ ನೀನು ಅನರ್ಯನಂತೆ ವರ್ತಿಸುತ್ತಿರುವೆಯಾ? ಈ ದೌರ್ಬಲ್ಯವನ್ನು ತ್ಯಜಿಸು, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರುಸೈನ್ಯ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ಶಸ್ತ್ರ ಶಿಕ್ಷಣವಂತ ಕೊಟ್ಟಂತಹ ಗುರು. ಇವರುಗಳ ಮೇಲೆ ಬಾಣಗಳನ್ನು ತೊಡಗುವುದೇ? ಗುರುವದೆಯಿಂದ ತಪ್ಪಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಸಹಿಸ್ಕರವು. ಸ್ವಜ್ಜನರ ಹೃದಯವು ನನಗೆ ಸಮ್ಮತವಲ್ಲ ದೇವ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅರಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತೀಸಿ ಮತ್ತೊಂದು ದೇಹವನ್ನು ಆಶ್ರಯಿಸುವನು. ಈ ಭೀಷ್ಮ, ದ್ರೋಣ, ನೀನು, ನಾನು ಸಹ ಹಿಂದೆ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರು, ಮುಂದೆಯೂ ಸಹ ಮಾಡಿರು. ಆದರೆ ಅದನ್ನು ನನಗೆ ನೆನಪಿರುವುದು ನಿನಗಿಲ್ಲ. ಯುದ್ಧವು ಕ್ಷತ್ರಿಯರ ಧರ್ಮ, ನೀನು ಆ ಧರ್ಮವನ್ನು ಪಾಲಿಸು. ವಾಸುದೇವ, ಯುದ್ಧದ ಹೆಸರಿದ್ದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಹೇಳು, ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೋ ದೇವ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿನೋಡು ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಿಂದ ನೀನು ವಿಮುಖನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಅಪಕೀರ್ತಿಗೆ ಗುರಿಯಾಗುವೆ. ಅಜ್ಞಾನದಿಂದ ನೀನು ಧರ್ಮಭ್ರಷ್ಟನಾಗಬೇಡ. ವಾಸುದೇವ, ಯುದ್ಧದಲ್ಲಿ ನನ್ನ ಕರ್ಮವೇನು? ನನ್ನ ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸುವುದೇವಾ? ಅರ್ಜುನ, ಕರ್ಮವು ಮಾನವ ಜೀವನದ ರಾಜ್ಯಮಾರ್ಗ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು ಕರ್ಮಯೋಗಿ? ಇಹಲೋಕದಲ್ಲಿ ನಿನ್ನ ಕರ್ಮವೇನು? ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರು, ನನಗೆ ಅದರ ನೆನಪಿರುವುದು ನಿನಗಿಲ್ಲ. ಸ್ವಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವು ನನ್ನ ಜೀವನದ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಯಾದರ ಹೇಗೂ? ನಿನ್ನ ಉತ್ತರವನ್ನು ಕರುಣಿಸು ಮಹಾಮಹಿಮನೆ. ಅರ್ಜುನ, ನಾನು ಮಾಯಾರೂಪಿ, ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ತುಂಬುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವೃದ್ಧಿಸುವೆನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗು ಸಹ ಆಗಿರುವೆನು. ಅದರ ಅಂಶದಿಂದ ಜಗತ್ತಿನ ಸೃಷ್ಟಿ, ಲಯ, ಪ್ರಳಯಗಳೇ ನಡೆಯುವು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ವಾಸುದೇವ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರ ಹೊರೆಯಿತು. ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡುದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕಾರಾಳ ಕಾಲ ಸ್ವರೂಪನು ನಾನು. ಈ ಕುರುಕ್ಷೇತ್ರವನ್ನು ಸಮ್ಮಿಳಿತಲಾಗಿರುವ ಸಮಸ್ತ ಯೋಧನ ಒಂದೇ ಸಾರಿ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಅಡಗಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲನಾಗಿ ಕೀರ್ತಿಯನ್ನು ಪಡೆ. ಎಂತಹ ಭಯಾನಕ ರೂಪ ಇದು! ಮಾನವನ ಕಣ್ಣುಗಳಿಂದ ಇದು ನೋಡಲಾರದು ಪ್ರಭು. ಕೈ ಕಾಲುಗಳು ಕಂಪಿಸಿದವು. ವಾಕ್ಸ್ಫೂರ್ತಿಯೂ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತರ ಪರಾಧೀನ, ಗೋಪಿಕ ವಲ್ಲಭ, ಲಲನ ಚಿತ್ತ ರಂಜಕ, ನಿನ್ನ ಸುಮಧುರವಾದ ಮಂದಹಾಸವನ್ನು ತೋರಿಸುವುದೇವಾ.
ಆಜ್ಞೆ ಮಾಧವ. ಭಯವನ್ನು ಬಿಡು ಪ್ರಾಣಸಕ. ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯಮೂರ್ತಿಯ ದರ್ಶನ ಮಾಡು. ಆಜ್ಞೆ ಮಾಧವ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭೂತಾನಮಧರ್ಮಸ್ಯ ತದಾತ್ಮನಂ ಸೃಜಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುರ್ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಯುಗೆ. ನಾದವರ ವ್ಯಾಕುಲ ಪರಿಹಾರ ಭವ ಕೃಪಾ ಸಾಗರ ಜೈ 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 ದೇವದಿ ದೇವನ ಸೇವಕ ವಂದನೆ ದೇವದಿ ದೇವನ ಸೇವಕ ವಂದನೆ ಪಾವನ ಮೂರುತಿ ಜೈ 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 ಪಾವನ ಜೈ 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 ಶ್ರೀಕೃಷ್ಣ ನಾದವರ ವ್ಯಾಕುಲ ಪರಿಹಾರ ಭವ ಕೃಪಾ ಸಾಗರ ಜೈ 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 ಭವ ಕೃಪಾ ಸಾಗರ ಜೈ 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 ಭವ ಕೃಪಾ ಸಾಗರ ಜೈ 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 ಶ್ರೀಮದ್ ಮಾರಮಣ ಗೋವಿಂದ ವಿಘ್ನೇಶ್ವರ ಪಾದಾರವಿಗತಿ ಗೋವಿಂದ ಆಂಜನೇಯವರದ ಗೋವಿಂದ ಶ್ರೀರಾಮಚಂದ್ರನ ಪಾದಾರವಿಗತಿ ಗೋವಿಂದ ಶ್ರೀಕೃಷ್ಣ ಪರಮಾತ್ಮನ ಪಾದಾರವಿಗತಿ ಗೋವಿಂದ ನವಗ್ರಹಾದಿಗಳ ಪಾದಾರವಿಗತಿ ಗೋವಿಂದ ಶನೇಶ್ವರನ ಪಾದಾರವಿಗತಿ ಗೋವಿಂದ ಸರ್ವದೇವತೆಗಳ ಪಾದಾರವಿಗತಿ ಗೋವಿಂದ ಹರ ನಮಃ ಪಾರ್ವತಿ ಪದಯೇ ಭರೋ ಭಾರತ ತಕ್ಕಿ ಭರೋ ಭಾರತ ಉದಾಕಿ ಭರೋ ಭಾರತ ಉದಾಕಿ